ವೀಕ್ಷಕರೇ, ತಂತ್ರಜ್ಞಾನದ ಸಹಾಯದಿಂದ ವೈದ್ಯಕೀಯ ಕ್ಷೇತ್ರದಲ್ಲಿ ದಿನದಿಂದ ದಿನಕ್ಕೆ ಹೊಸ ಪ್ರಯೋಗಗಳು ನಡೆಯುತ್ತಲೇ ಇರುತ್ತದೆ. ಇನ್ನು ಅದಕ್ಕೆ ಮತ್ತೊಂದು ಉದಾಹರಣೆ ಎಂಬಂತೆ ಹೊಸದಾಗಿ ಕಂಡುಹಿಡಿದಿರುವಂತಹ ವಯಸ್ಸಾಗುವಿಕೆಯನ್ನು ನಿಲ್ಲಿಸುವ ಮಾತ್ರೆ ಕೂಡ ಬಂದಿದೆ. ಅಂದರೆ ಹಾರ್ವರ್ಡ್ ಸ್ಕೂಲ್ನ ವಿಜ್ಞಾನಿಗಳು ವಯಸ್ಸಾಗುವಿಕೆಯನ್ನು ನಿಲ್ಲಿಸುವಂತಹ ಮಾತ್ರೆಯೊಂದನ್ನು ಕಂಡುಹಿಡಿದಿದ್ದಾರೆ. ಕೆಮಿಕಲಿ ಇಂಡ್ಯೂಸ್ಡ್ ರಿಪ್ರೋಗ್ರಾಮಿಂಗ್ ಟು ರಿವರ್ಸ್ ಸೆಲ್ಯುಲಾರ್ ಏಂಜಿಂಗ್ ಎಂಬ ಶೀರ್ಷಿಕೆಯಡಿ ಸಂಶೋಧಕರ ಅಧ್ಯಯನವನ್ನು ಎರ್ಜಿಂಗ್ ಜನರಲ್ ಪ್ರಕಟಿಸಿದೆ. ಇನ್ನು ಅದರಲ್ಲಿ ಈ ರಾಸಾಯನಿಕ ಕಾಕ್ಟೇಲ್ನಲ್ಲಿ 7 ಏಜೆಂಟ್ಗಳು ಇರುತ್ತೆ. ಇವುಗಳಲ್ಲಿ ಹಲವು ಇತರೆ ದೈಹಿಕ ಹಾಗೂ ಮಾನಸಿಕ ಅಸ್ವಸ್ಥೆಗೆ ಚಿಕಿತ್ಸೆ ನೀಡುತ್ತದೆ. ಇನ್ನು ಹಾರ್ವರ್ಡ್ ಮೆಡಿಕಲ್ ಸ್ಕೂಲ್ ತಂಡವು ವಯಸ್ಸನ್ನು ಹಿಮ್ಮೆಟ್ಟಿಸೋದಕ್ಕೆ, ಮಾನವ ಜೀವಕೋಶಗಳನ್ನು ಪುನರ್ಜೀವನಗೊಳಿಸೋದಕ್ಕೆ 3 ವರ್ಷಗಳ ಕಾಲ ಸಂಶೋಧನೆ ನಡೆಸಿದೆ ಅಂತ ಕೂಡ ಹೇಳಿದೆ. ಇನ್ನು ಆಪ್ಟಿಕ್ ನರ, ಮೆದುಳಿನ ಅಂಗಾಂಶ, ಮೂತ್ರಪಿಂಡ ಮತ್ತು ಸ್ನಾಯುಗಳ ಮೇಲಿನ ಅಧ್ಯಯನಗಳು ಇಲಿಗಳಲ್ಲಿ ಸುಧಾರಿತ ದೃಷ್ಟಿ ಮತ್ತು ವಿಸ್ತೃತ ಜೀವಿತಾವಧಿಯೊಂದಿಗೆ ಭರವಸೆಯ ಫಲಿತಾಂಶಗಳನ್ನು ಕೂಡ ತೋರಿಸಿವೆ. ಇನ್ನು ಇತ್ತೀಚೆಗೆ ಏಪ್ರಿಲ್ನಲ್ಲಿ ಮಂಗಗಳಲ್ಲಿ ದೃಷ್ಟಿ ಸುಧಾರಿಸಿದೆ ಅಂತ ಸಂಶೋಧಕರು ಕೂಡ ಟ್ವೀಟ್ ಮಾಡಿದ್ದಾರೆ. ಇನ್ನು ಈ ರಾಸಾಯನಿಕ ಕಾಕ್ಟೇಲ್ನಲ್ಲಿ ಮಾನವರ ಮೇಲೆ ಕ್ಲಿನಿಕಲ್ ಪ್ರಯೋಗ ಮಾಡೋದಕ್ಕೆ ಸಿದ್ಧತೆಗಳು ಕೂಡ ನಡೀತಾ ಇದೆಯಂತೆ. ಇನ್ನು ಹಾಗಾಗಿ ಮುಂದಿನ ವರ್ಷದ ಅಂತ್ಯದ ವೇಳೆಗೆ ಈ ಅಧ್ಯಯನ ಆರಂಭ ಮಾಡಲಾಗುತ್ತೆ ಅಂತ ವಿಜ್ಞಾನಿಗಳು ಕೂಡ ತಿಳಿಸಿದ್ದಾರೆ. ಸೊ ಆದಷ್ಟು ಬೇಗ ವಯಸ್ಸಾಗುವಿಕೆಯನ್ನು ನಿಲ್ಲಿಸೋದಕ್ಕೆ ಮಾತ್ರೆಗಳು ಕೂಡ ಮಾರ್ಕೆಟ್ನಲ್ಲಿ ಎಂಟ್ರಿ ಕೊಡಲಿದೆ ಈ ಮೂಲಕ. ಪ್ರತಿ ಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.